ಪ್ರತಿ ವಿದ್ಯಾರ್ಥಿಗಳೇ, ಏಳನೇ ತರಗತಿಯಲ್ಲಿ ನಿಮಗಿಟ್ಟಿರುವಂಥ ಪದ್ಯ ಐದನೇ ಪದ್ಯ ಚೇವ ಕನ್ನಡ ದೀಪ. ಈ ಪದ್ಯವನ್ನು ನಾನು ಓದ್ತಾ ಇದ್ದೀನಿ. ಮೊದಲಿಗೆ ಎಲ್ಲರೂ ವೀಕ್ಷಣೆಯನ್ನು ಮಾಡ್ತಾ ಹೋಗಿ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಪದ್ಯವನ್ನು ಬರೆದಿರುವಂಥ ಕವಿ ಹೆಸರು ಟಿ ಎಸ್ ಕರ್ಕಿ. ಪದ್ಯವನ್ನು ಓದ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಅಚ್ಚೇವು ಕನ್ನಡ ದೀಪ ಕರುನಾಡ ದೀಪ, ಅಚ್ಚೇವು ಕನ್ನಡ ದೀಪ ಪದ್ಯದ ಹೆಸರು. ಅಚ್ಚೇವು ಕನ್ನಡ ದೀಪ ಕರುನಾಡ ದೀಪ, ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ ಅಚ್ಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಡೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಇಡಿ ನೆನಪ ನರನರವನ್ನೆಲ್ಲ ಉರಿಗೊಳಿಸಿ ಹೊಸೆದು ಹೊಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಅರಿವನ ಕಸಾಲು ದೀಪಗಳ ಬೆಳಕ ಬೇರೆವು. ಹಚ್ಚಿರುವ ದೀಪದಲ್ಲಿ ತಾಯಿಯ ರೂಪ ಅಚ್ಚಳಿಯದಂತೆ ತೋರೆವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೆವು. ಒಂಬೆರಳು ಪ್ರೀತಿ ಎಲ್ಲಿಯದು ಭೀತಿ ನಾಡೊಲವೇ ನೀತಿ ಇಡಿ ನೆನಪ ಮನೆ ಮನೆಗಳಲ್ಲಿ ಮನಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರ ಉಳಿಸಲೆಲ್ಲರೂ ಒಂದುಗೂಡೆವು. ನಮ್ಮೆದೆಯೇ ಮಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೆವು. ನಮ್ಮೆಸರು ತಿಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೆವು. ತೊರೆದೇವು ಮರುಳ ಕಡದೇವು ಇರುಳ ಪಡೆದೇವು ತಿರುಳ ಇಡಿ ನೆನಪ ಕರುಳೆಂಬ ಕೊಡುಗೆ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡದ ದೀಪ. ಪದ್ಯವನ್ನು ಬರೆದಿರುವಂಥ ಕವಿ ಡಿ ಎಸ್ ಕರ್ಕಿ. ಕೃತಿಕಾರ ಪರಿಚಯ ನೋಡ್ಕೊಳ್ಳಿ. 1907 ನವೆಂಬರ್ 15 ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪದಲ್ಲಿ ಡಿ ಎಸ್ ಕರ್ಕಿ ಜನಿಸಿದರು. ಕರ್ನಾಟಕದ ಪ್ರಸಿದ್ಧ ಕವಿಗಳಾದ ಇವರು ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆಯನ್ನು ಪ್ರಾರಂಭಿಸಿ ಕೊನೆಯಲ್ಲಿ ಹುಬ್ಬಳ್ಳಿಯಲ್ಲಿ ಕಲಾ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ 1966 ನಿವೃತ್ತರಾದರು. ಇವರು ನಕ್ಷತ್ರಗಾನ ಭಾವತೀರ್ಥ ತರನ್ನಂ ಗೀತಗೌರವ ಕರಿಕೆ ಕಣಗೀಲು ನಮನ ಬಣ್ಣದ ಚೆಂಡು ಎಂಬ ಕವನ ಸಂಕಲನವನ್ನು ಬರೆದಿದ್ದಾರೆ. ಇದಲ್ಲದೆ ಕನ್ನಡ ಛಂದೋವಿಕಾಸ ಎಂಬ ಸಂಶೋಧನಾ ಪ್ರಬಂಧವನ್ನು ಸಹ ಬರೆದು ಕನ್ನಡದಲ್ಲಿ ಮನಗೆದ್ದಿದ್ದಾರೆ. ಗಡಿನಾಡಿನಲ್ಲಿದ್ದ ಅವರೆಲ್ಲರ ಪ್ರತಿನಿಧಿಯಾಗಿ ಏಕೆ ಕನ್ನಡ ಕನಸು ಕಂಡವರು. ಅದಕ್ಕಾಗಿ ಅನೇಕ ಕವನಗಳನ್ನು ಕಟ್ಟಿ ಜನರ ಮನದಲ್ಲಿ ಕಿಚ್ಚನ್ನು ಮೂಡಿಸಿದವರು. ಡಿ ಎಸ್ ಕರ್ಕಿ ಜನ್ಮ 1907 ನವೆಂಬರ್ 15. ಸ್ಥಳ ಬೆಳಗಾವಿ ಜಿಲ್ಲೆಯ ರಾಮದುರ್ಗ. ಇವರು ಕೃತಿಗಳು ಬರೆದಿರುವ ಕೃತಿಗಳು ತರನ್ನಂ, ನಕ್ಷತ್ರ ಗಾನ, ಭಾವತೀರ್ಥ, ಗೀತಗೌರವ, ಕರಿಕೆ, ಕಣಗಿಲು, ನಮನ, ಬಣ್ಣದ ಚೆಂಡು. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಇನ್ನೊಂದು ಟೈಮ್ ನೋಡ್ಕೊಳ್ತಾ ಹೋಗೋಣ. ಇವರ ಜನ್ಮ 1907 ನವೆಂಬರ್ 15. ಸ್ಥಳ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ. ಇವರು ಬರೆದಿರುವಂಥ ಕೃತಿಗಳು ನಕ್ಷತ್ರ ಗಾನ, ಭಾವತೀರ್ಥ, ತನನ್ನಂ, ಗೀತಗೌರವ, ಕರಿಕೆ, ಕಣಗಿಲು, ನಮನ, ಬಣ್ಣದ ಚೆಂಡು. ಇವರು ಬರೆದಿರುವಂಥ ಕೃತಿಗಳು. ಪದ್ಯವನ್ನು ಓದ್ತಾ ಹೋಗಿ, ನೋಡ್ತಾ ಹೋಗಿ. ಅಚ್ಚೇವು ಕನ್ನಡ ದೀಪ ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ ಅಚ್ಚೇವು. ಈಗ ಅಚ್ಚೇವು ಕನ್ನಡ ದೀಪ ಅಂದರೆ ಈ ಕರ್ನಾಟಕದಲ್ಲಿ ಕನ್ನಡ ನಾಡಿನ ಪರಂಪರೆ ಸಂಸ್ಕೃತಿಯನ್ನು ಉಳಿಸುವಂಥದ್ರಲ್ಲಿ ನಾವು ಯಶಸ್ವಿಯಾಗಬೇಕು. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಮಾತೆಯನ್ನು ನಾವು ಪೂಜೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು? ಹಚ್ಚಬೇಕು ಕನ್ನಡ ದೀಪವನ್ನು. ಹಚ್ಚಿ ಕನ್ನಡ ಭಾಷೆ ಸಂಸ್ಕೃತಿಯನ್ನು ಉಳಿಸ್ತಾ ಹೋಗಬೇಕು. ಇದು ಕರ್ನಾಡ ದೀಪ, ಕರ್ನಾಟಕದಲ್ಲಿ ಮಾತಾಡುವ ಕನ್ನಡಿಗರ ಒಂದು ದೀಪವಾಗಿದೆ. ಸಿರಿನುಡಿ ಕನ್ನಡ ಭಾಷೆ ಸಿರಿ ಸಂಪತ್ತಿನಿಂದ ಕೂಡಿರುವ ದೀಪವಾಗಿದೆ. ಒಲವೆತ್ತಿ ತೋರುವ ದೀಪ, ಇದು ಒಲವು ಅಂದರೆ ಪ್ರೀತಿ ಅಕ್ಕರೆ ವಿಶ್ವಾಸಗಳಿಂದ ತೋರುವಂಥ ಎಲ್ಲರ ಮನಸ್ಸುಗಳನ್ನು ಗೆಲ್ಲುವಂಥ ಒಂದು ಇದಾಗಬೇಕು. ಹಚ್ಚೇವು ಕನ್ನಡ ದೀಪ, ಹಚ್ಚಬೇಕು ಎಲ್ಲರ ಒಂದು ಮನಸ್ಸುಗಳಲ್ಲಿ. ಇದು ಕನ್ನಡ ಒಂದು ಭಾಷೆ ಸಂಸ್ಕೃತಿ ಎಲ್ಲ ರೀತಿ ಬೆಳಗ್ತಾ ಹೋಗಬೇಕು. ಬಹುದಿನಗಳಿಂದ ಮೈಮರಿವೆಯಿಂದ ಸುಮಾರು ದಿನಗಳಿಂದ ಏನಾಗಿದೆ, ಕನ್ನಡ ಭಾಷೆ ಒಂದು ಅಭಿಮಾನ ಕೆಟ್ಟೋಗಿದೆ. ಇಂಥ ಸಮಯದಲ್ಲಿ ನಾವೇನು ಮಾಡಬೇಕು? ಎಲ್ಲರೂ ಹೋರಾಡಿ ನಾವು ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಕೂಡಿದ್ದು ಕೊಳೆಯ ಕೆಚ್ಚೇವು, ಎಲ್ಲರೂ ನಮ್ಮ ಕೂಡಿ ಏನು ಮಾಡಬೇಕು, ಕೊಳೆಯನ್ನು ಆಮೇಲೆ ಒಂದು ಹಲವಾರು ವಿಶ್ವಾಸ ನಂಬಿಕೆ ಒಡನಂಬಿಕೆಗಳನ್ನೆಲ್ಲ ಕೊಡದಾಕಿ ಕೊಳೆಯನ್ನು ಕಿತ್ತಾಕಿ ನಾವು ಕೊಚ್ಚಾಕಿ ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಎಲ್ಲಿ ಕನ್ನಡ ಕಂಪು ಸೂಸಲಲ್ಲಿ ಕನ್ನಡ ಚಾಚೇವು,
ಕನ್ನಡ ಕಂಪನ್ನು ಏನು ಮಾಡಬೇಕು, ಎಲ್ಲ ಕಡೆ ನಾವು ಪ್ರಸಾರವಾಗುವಂತೆ ನಾವು ಮಾಡಬೇಕು. ಕರ್ಣ ಚಾಚೆಯು ಕರ್ಣ ಅಂದರೆ ಅದನ್ನು ಕಿರಣ ಚಾಚಿ ಎಲ್ಲ ಕಡೆ ನಾವು ಬೆಳೆಸಿ ಉಳಿಸುವಂತೆ ಆಗಬೇಕು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡ ಭಾಷೆ ಕಳೆಯ ಕೆಚ್ಚೆವು. ಗಡಿನಾಡು ಕರ್ನಾಟಕ, ಕನ್ನಡ ಒಂದು ನಡುನಾಡು ಅಂದರೆ ಕರ್ನಾಟಕದಲ್ಲಿರುವಂಥ ಬೆಳಗಾವಿ, ಇದು ಕರ್ನಾಟಕದಲ್ಲಿ ಒಂದು ದಾವಣಗೆರೆ ಶಿವಮೊಗ್ಗ ಇಂಥ ಪ್ರದೇಶ ಆಗಲಿ, ಗಡಿನಾಡಂಥ ಬೆಳಗಾವಿ ಮತ್ತು ಕೋಲಾರ ಇಂಥ ಪ್ರದೇಶವೇ ಆಗಲಿ, ಕನ್ನಡ ಭಾಷೆಯನ್ನು ಬೆಳೆಸಿ ಉಳಿಸಬೇಕು. ಎಲ್ಲರೂ ಕನ್ನಡ ಭಾಷೆಯನ್ನು ಮಾತಾಡಬೇಕು. ಮರೆತೇವೋ ಮರೆವ ತೆರೆದೇವೋ ಮನವ, ನಮ್ಮನ್ನು ಸ್ಪಿಚ್ ಕನ್ನಡ ಭಾಷೆಯನ್ನು ಮಾತಾಡಬೇಕು. ಮತ್ತು ಮರವದೇ ಕಾರಣಕ್ಕೂ ಕನ್ನಡ ಒಂದು ನೆಲೆ ಸಂಸ್ಕೃತಿಯನ್ನು ಮರೆಯಬಾರ್ದು. ತೆರೆದೇವ ಮನಸ್ಪಿಚ್ಚಿ ನಾವು ಮಾತಾಡಿ ಕನ್ನಡ ಭಾಷೆನ ಎಲ್ಲರ ಹತ್ರ ಉಳಿಸಿ ಬೆಳೆಸಬೇಕು. ಕರ್ನಾಟಕದ ಸಂಸ್ಕೃತಿಯನ್ನು ಬೆಳೆಸಬೇಕು ಅನ್ನೋದು ಈ ಪದ್ಯದ ಭಾವಾರ್ಥ. ಎರೆದೇವು ಒಲವ, ನಾವೇನು ಪ್ರೀತಿ ವಿಶ್ವಾಸ ಒಲವ ಎತ್ತಿ ತೋರಿಸಬೇಕು. ಇಡಿ ನೆನಪ, ನಮ್ಮ ನೆನಪುಗಳು ಕನ್ನಡ ಭಾಷೆಯಲ್ಲಿ ವಿಲೀನವಾಗ್ತಾ ಹೋಗಬೇಕು. ನರನರವನ್ನೆಲ್ಲ ಉರಿಗೊಳಿಸಿ ವಸುದೇವು ಕಚ್ಚೆವು ಕನ್ನಡ ದೀಪ, ನಾವೆಲ್ಲ ಶ್ರಮ ಪಡೋ ಕನ್ನಡ ಭಾಷೆಯ ಸಂಸ್ಕೃತಿನೆಲ್ಲ, ಸಂಸ್ಕೃತಿ ಭಾಷೆ ಪರಂಪರೆಯನ್ನು ಉಳಿಸಿ ಬೆಳೆಸುವಂತಾಗಬೇಕು. ಕಲ್ಪನೆ ಕಣ್ಣು ಅರಿವನಗ ಸಾಲು, ನಮ್ಮ ಕಣ್ಣು ಕಲ್ಪನೆ ಎಲ್ಲಿರುವಂಥ ಅರಿಯೋವರೆಗೂ ಸಾಲು, ಅಲ್ಲಿನವರೆಗೂ ಕನ್ನಡ ಭಾಷೆಯ ಒಂದು ದೀಪಗಳನ್ನು ಹಚ್ಚಿ ಬೆಳಕನ್ನು ತೋರಿಸ್ತಾ ಹೋಗಬೇಕು. ಅಚ್ಚಳಿದಂತೆ ತೋರುತ್ತಾ ಹೋಗಬೇಕು. ಮತ್ತು ಹಚ್ಚಿರುವ ದೀಪದಲ್ಲಿ ತಾಯಿ ರೂಪ, ನಾವು ಕನ್ನಡ ಭಾಷೆ ಹಚ್ಚಿರುವ ದೀಪದಲ್ಲಿ ಕನ್ನಡ ಭಾಷೆಯ ಒಂದು ಸಂಸ್ಕೃತಿ, ಭಾರತ ಭಾಷೆಯ ಸಂಸ್ಕೃತಿಗಳನ್ನು ತೋರಿಸ್ತಾ ಹೋಗಬೇಕು. ಇದರ ಜೊತೆಗೆ ಅಚ್ಚಳಿದಂತೆ ತೋರಬೇಕು, ಇದು ಎಲ್ಲರ ಮನೆ ಮನಸ್ಸುಗಳಲ್ಲಿ ಬೇರೂರ್ತಾ ಹೋಗಬೇಕು. ಒಡಲೊಡ ಕಿಚ್ಚಿನ ಕಿಡಿಗಳನ್ನು ಗಡಿನಾಚಿ ತೋರಬೇಕು. ನಮ್ಮೊಡಲಿಗೆ ಇರುವಂಥ ಕಿಚ್ಚು, ಬೆಂಕಿ ಮತ್ತು ಮದ ಮೊಸರು ಅನ್ನುವಂಥ ಕಿಚ್ಚುಗಳನ್ನು ಕಡಿಮೆ ಹೊಡೆದಾಕಿ ಗಡಿನಾಡೇ ಇರಲಿ ಮತ್ತು ಸಿರಿನಾಡಿರಲಿ ಎಲ್ಲ ಕಡೆಯೂ ಎನ್ನುವ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಬೇಕು. ಒಮ್ಮೆರಲು ಪ್ರೀತಿ ಎಲ್ಲಿಯದು ರೀತಿ, ನಮ್ಮ ಒಂದು ಪ್ರೀತಿ ಎನ್ನುವ ಎಲ್ಲ ಕಡೆ ಬೆಳೀತಾ ಹೋಗ್ಬೇಕು, ಎಲ್ಲ ಕಡೆ ಇರಬೇಕು. ನಮ್ಮ ಭೀತಿ ನಂಬಿಕೆಗಳು ಮೂಢನಂಬಿಕೆಗಳೆಲ್ಲ ಕಡಿಮೆ ಆಗ್ತಾ ಹೋಗಬೇಕು. ನಾಡಲ್ಲವೇ ನೀತಿ, ನಾಡಿನಲ್ಲಿ ಒಲವು ಬೆಳೀತಾ ಹೋಗಬೇಕು. ನೀತಿ ಹಿಡಿದನಪ್ಪ, ನಮ್ಮ ನೆನಪುಗಳು ಇಡಿಯಾಗಿರಬೇಕು. ಮನೆ ಮನಸ್ಸುಗಳಲ್ಲಿ ಅಚ್ಚೇವು ಕನ್ನಡ ದೀಪ, ಮನೆ ಮನಸ್ಸುಗಳಲ್ಲಿ ಕನ್ನಡ ಭಾಷೆ ಸಂಸ್ಕೃತಿ ಇವು ಹೆಚ್ಚುತ್ತಾ ಹೋಗಬೇಕು. ಅಚ್ಚೇವು ಕನ್ನಡ ದೀಪ, ಕನ್ನಡ ಒಂದು ನಾಡ ನೋಡಿ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸಬೇಕು. ನಮ್ಮವ್ರು ಗಳಿಸಿದ ಹೆಸರು, ನಮ್ಮವ್ರು ಗಳಿಸಿರುವಂಥ ಹೆಸರು ಇದನ್ನು ಎಲ್ಲ ಕಡೆ ಉಳಿಸಿ ಬೆಳೆಸಿ ಒಂದುಗೂಡ್ತಾ ಹೋಗಬೇಕು. ನಮ್ಮೆದೆ ಮಿಡಿಬಿ ಮಾತಿನ, ನಮ್ಮೆದೆಯಲ್ಲಿ ಮಿಡಿತಾ ಇರುವಂಥ ಭಾಷೆಯ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡಬೇಕು. ಕರ್ನಾಟಕದ ಮಾತೆಯನ್ನು ಪೂಜೆ ಮಾಡಬೇಕು, ಉಳಿಸಿ ಬೆಳೆಸಿ ಎಲ್ಲ ಕಡೆ ಬೆಳೆಸ್ತಾ ಹೋಗಬೇಕು. ನಮ್ಮೆಸರು ತೀಡುವೆ ನಾಡಿನಲ್ಲಿ, ನಮ್ಮ ಉಸಿರು ಎಲ್ಲ ತೀಡ್ತಾ ಇದೆ ಅಂತ ನಾಡಿನಲ್ಲಿ ಮಾಂಗಲ್ಯ ಗೀತೆಯನ್ನು ಹಾಡ್ತಾ ಹೋಗಬೇಕು. ಮಂಗಲ ಗೀತೆಯನ್ನು ಹಾಡಿ ನಾವು ಉಳಿಸಿ ಬೆಳೆಸಿ ಕನ್ನಡ ಭಾಷೆಯನ್ನು ಹೋರಾಡ್ತಾ ಹೋಗಬೇಕು. ತೊರೆದೇವು ಮರುಳ, ಮತ್ತು ಕನ್ನಡ ಭಾಷೆ ಎಲ್ಲರೂ ಇಲ್ಲಿ ತೊರೆದು ಮರಳ ರೀತಿಯಲ್ಲಿ ತೊರೆದು. ಕೊಡದೇವು ಇರುಳ, ರಾತ್ರಿ ಮತ್ತು ಬೆಳಗ್ಗೆಲ್ಲ ಕೂಡ ಕನ್ನಡ ಭಾಷೆಯನ್ನು ಮಾತಾಡಬೇಕು. ನಮ್ಮಲ್ಲಿ ಕನ್ನಡ ಒಂದು ಸಂಸ್ಕೃತಿ, ನಾಡು ಪರಂಪರೆ ಎಲ್ಲ ಕಡೆ ಇಡಬೇಕು. ಕರುಳೆಂಬ ಕೊಡುಗೆ ಮಿಂಚನ್ನೇ ಬಿಡಿಸಿ ಅಚ್ಚೇವು ಕನ್ನಡ. ಕರುಳು, ತಾಯಿ ತಂದೆ, ಪ್ರೀತಿ ವಿಶ್ವಾಸ, ಮಕ್ಕಳು, ಹೇಮೂರ್ತಿ ಬಾಂಧವ್ಯಗಳೆಲ್ಲ ಬೆಳೀತಾ ಹೋಗಬೇಕು. ಈ ಕನ್ನಡ ನಾಡಿನ ಸಂಸ್ಕೃತಿ ಉಳಿಸಿ ಬೆಳೆಸಬೇಕು ಅನ್ನೋದು ಈ ಪದ್ಯದ ಒಂದು ಸಾರಾಂಶವಾಗಿದೆ. ವಂದನೆಗಳು.